शासकर अमल नेत्तिगेरिदिया गोत्तिल्ल आदरे तम्म पक्षद शासकन मातु केळि तालूकु दंडाधिकारिगळन्ने सरकार रात्रो रात्रि बीदिगे तळ्ळिदिया अन्नुव अनुमान मूडिदे। रात्रो रात्रि सरकारी मनेयिंद होरहाकि रात्रिडी बयलल्ले मलगुवंतागिदे तहशील्दारवर स्थिति। शासक दुर्योधनर दर्पक्के बीदिगे बिद्र भजंत्रि। इडी रात्रि बीदियल्लिद्द रायबाग तहसील्दार रात्रो रात्रि मने खाली माड़ी बीदिगे बिद्दवरु सामान्य व्यक्तियल्ल। रायबाग तालूकिन तहसील्दार इडी तालूकिन दंडाधिकारी कोरोना कित्तु तिन्नो इंतह कालदल्लू शासक दुर्योधन ऐहोळेय ताळक्के कुणियलिल्ल दर्प दौर्जन्यक्के बग्गलिल्ल अन्नो कारणक्के तहसील्दार्गे बीदिगे बीळुव स्थिति एदुरायित। बेरे मनेगे होगोदक्कू अवकाश कोडदे चित्रहिंसे कोट्टिद्दारे अंत तहसील्दार चंद्रकांत भजंत्री एळेएळेयागि बिच्चिट्टिद्दारे। ಇರತಕ್ಕಂತ ಜೆಡಿ ಅವರು ಕೂಡ ಅವರಿಗೆ ಟಾರ್ಚರ್ ಮಾಡಿ ಇವತ್ತು ಇಮಿಡಿಯೇಟ್ ಆಗಿ ಇವತ್ತು ರಾತ್ರಿ ಎಷ್ಟೇ ಹೊತ್ತಾದರೂ ಚಿಂತೆ ಇಲ್ಲ ಅದನ್ನ ಅವರ ಸಾಮಾನುಗಳನ್ನೆಲ್ಲ ಹೊರಗೆ ತಗದು ಬೀಗ ಹಾಕೊಳ್ಳಿ ಅಂತಂತ ಹೇಳಿದ್ರು। ಇನ್ಸ್ಟ್ರಕ್ಷನ್ ಅವರನ್ನ ಪಾಲನೆ ಮಾಡ್ತಾ ಇದ್ದಾರೆ ಯಾಕಂದ್ರೆ ನನಗೆ ಟ್ರಾನ್ಸ್‌ಫರ್ ಆಗಿದೆ ಅನ್ನೋದು ಒಂದು ವಿಚಾರ ಬಿಟ್ರೆ ಬೇರೆ ಯಾವುದು ಇಲ್ಲಿ ಇದಿಲ್ಲ। ಆಕ್ಚುಲಿ ಇಟ್ ಇಸ್ ಇನ್ ಕೇಟ್ ನಲ್ಲಿ ಪ್ರಕರಣ ಬಾಕಿ ಇದೆ ಅದು ಆದೇಶ ಆಗೋವರೆಗೂ ನಾನು ಕಾಯಬೇಕಾಗುತ್ತದೆ। ಇದು ಎಲ್ಲರಿಗೂ ಗೊತ್ತಿರುವಂತ ವಿಚಾರ ಇದು ಇಡಿ ಸರ್ಕಾರಕ್ಕೆ ಗೊತ್ತಿರತಕ್ಕಂತ ವಿಚಾರ ಇದು। ನೇರವಾಗಿ ಹೇಳ್ತಾ ಇದ್ದೀನಿ ಇವತ್ತು ಬೆಳಗಿಂದ ಸಂಜೆವರೆಗೂ ಎಂಎಲ್ಎ ಅವರು ಹೇಳಿದ್ದಾರೆ ಒಂದು ದುರ್ಯೋಧನ ಹೇಳಿ ಅವರು ಅವರೇ ಮಾಡ್ತಾ ಇರೋ ಸರ್ ಇದು ಖಂಡಿತವಲ್ಲ ಒಂದು 100% ಅವರ ಇನ್ಸ್ಟ್ರಕ್ಷನ್ ನಿಂದನೆ ಅವರನ್ನ ನೇರವಾಗಿ ಹೇಳಿದ್ದಾರೆ। ನಾನು ಗೊತ್ತು ಮಾಡ್ರು ಮನೆ ಕೊಡಲು ಇವತ್ತು ನನಗೆ ಸಿಕ್ಕಿಲ್ಲ ಅವರಿಗೂ ಕೂಡ ಅಲ್ಲಿ ರಾಜಕೀಯ ಮಾಡಿಬಿಟ್ಟು ಅವರಿಗೆ ಮನೆ ಕೊಡಬೇಡಿ ಅಂತ ಓನರ್ ಗೆನೇ ಹೇಳಿದ್ದಾರೆ। ತಹಸೀಲ್ದಾರ್ ಅಂದ್ರೆ ಮತ್ತೆ ಅದಕ್ಕೆ ಗರ್ತೆ ಗೌರವ ಅದರದೇ ಆದ ಗರ್ತೆ ಗೌರವ ಇರುತ್ತೆ ಅಂತ ಅಧಿಕಾರಿಗಳನ್ನ ಈ ರೀತಿ ಫುಟ್ಬಾಲ್ ಅಲ್ಲಿ ತಂದು ಬಿಡ್ತಾರೆ ಅಂತಂದ್ರೆ ನಾವು ಇನ್ನೇನ್ ಎಲ್ಲಿದೆ ಯಾರಿಗೆ ಏನು ಕೇಳಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ। ರಾಯಬಾಗ ತಹಸೀಲ್ದಾರ್ ಆಗಿದ್ದ ಚಂದ್ರಕಾಂತ ಭಜಂತ್ರಿ ಅವರ ನೋವಿನ ನುಡಿಗಳಿವು। ಅಂದಹಾಗೆ ಇದಕ್ಕೆಲ್ಲ ಕಾರಣ ರಾಯಬಾಗ ಶಾಸಕ ದುರ್ಯೋಧನ ಐಹೊಳೆ ಅನ್ನೋದು ತಹಸೀಲ್ದಾರ್ ಆರೋಪ। ಕಂಕಡವಾಡಿ ಗ್ರಾಮದ ಸರ್ಕಾರಿ ಜಮೀನು ವಿಚಾರದಲ್ಲಿ ಶಾಸಕರು ತಹಸೀಲ್ದಾರ್ ಮಧ್ಯೆ ತಿಕ್ಕಾಟ ಶುರುವಾಗಿತ್ತು। ಕೊನೆಗೆ ಸರ್ಕಾರಕ್ಕೆ ಒತ್ತಡ ಹಾಕಿ ಜಿಲ್ಲೆಯ ಮಂತ್ರಿಗಳಿಂದ ಒತ್ತಡ ಹಾಕಿಸಿ ಜುಲೈ 13 ಕ್ಕೆ ತಹಸೀಲ್ದಾರನ್ನ ಶಾಸಕ ಐಹೊಳೆ ಟ್ರಾನ್ಸ್‌ಫರ್ ಮಾಡಿಸಿದ್ದಾರಂತೆ। ಆದರೆ ಸತ್ಯಾಸತ್ಯತೆಯನ್ನ ಕೆಎಟಿ ಗೆ ತಿಳಿಸಿ ವರ್ಗಾವಣೆ ವಿರುದ್ಧ ತಹಸೀಲ್ದಾರ್ ದೂರು ನೀಡಿದ್ದಾರೆ। ಕೇಸ್ ಇರುವಾಗಲೇ ರಾತ್ರೋರಾತ್ರಿ ಸರ್ಕಾರಿ ವಸತಿ ಗೃಹದಲ್ಲಿದ್ದ ಭಜಂತ್ರಿ ಅವರನ್ನ ಹೊರ ಹಾಕಿಸಿದ್ದಾರೆ ಅನ್ನೋದು ತಹಸೀಲ್ದಾರ್ ಆರೋಪ। ಆದರೆ ನಾನೇನು ಮಾಡಿಲ್ಲ ಅನ್ನೋದು ಶಾಸಕ ಐಹೊಳೆ ಸಮರ್ಥನೆ। ಸರ್ಕಾರ ಗಮನಕ್ಕೆ ಬಂದ ಬಳಿಕ ಈ ಭ್ರಷ್ಟಾಚಾರ ಮಾಡೋದರಿಂದ ಆ ಸರ್ಕಾರ ಮತ್ತ ಅವನ ಕಿತ್ತುಗುದೈತೆ ಯಾವುದು ಅವನ ಮೇಲೆ ಅಂತ ದೋಷಿಲ್ಲ ನಾನು ತಂದೆ ಈಗ ಅವನು ಭ್ರಷ್ಟಾಚಾರ ಮಾಡಿದ್ರೆ ನಾನು ಏನು ಮಾಡಬೇಕು। ರಾಣಿ ಚನ್ನಮ್ಮ ವಸತಿ ಶಾಲೆಯಲ್ಲಿ ಕೋವಿಡ್ ಕೇರ್ ಸೆಂಟರ್ ಮಾಡಲಾಗಿದೆ। ಅಲ್ಲಿ ವೈದ್ಯರಿಗೆ ಇರಲು ಸಮಾಜ ಕಲ್ಯಾಣ ಇಲಾಖೆಯವರು ಖಾಲಿ ಮಾಡಿಸಿದ್ದಾರೆ। ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತಿದ್ದಾರೆ ಶಾಸಕ ಐಹೊಳೆ। ಆದರೆ ಭಜಂತ್ರಿಗೆ ಕಾಲ್ ಮಾಡಿದ ಅಧಿಕಾರಿ ತಹಸೀಲ್ದಾರ್ಗೆ ಕೊಟ್ಟ ಹಿಂಸೆ ನೋಡಿ ಫೋನ್ ನಲ್ಲಿ ಕಣ್ಣೀರಿಟ್ರು। ನಮನು ಟ್ರಾನ್ಸ್‌ಫರ್ ಮಾಡಿಸಿ ಅಂತ ಶಾಸಕರ ಕಾಟವನ್ನ ಕಣ್ಣೀರ್ ಹಾಕ್ತಾ ಹೇಳ್ಕೊಂಡ್ರು। ಕಾಲ್ಕ ಸರ್ ಅದಕ್ಕಿಂತನು ಕೇವಲ ಸರ್ ನಮಗೂ ಸರ್ ಒಂದು ಸ್ವಲ್ಪ ಟ್ರಾನ್ಸ್‌ಫರ್ ಬರ್ತೇನೆ ಸರ್ ಈ ಕೋವಿಡ್ ಮುಗಿದ ತಕ್ಷಣನೇ ಒಂದು ಮಂತ್ ಬರ್ತೀನಿ ಸರ್। ಕೊರೋನಾ ಕಟ್ಟಿ ಹಾಕ್ತೀವಿ ಅಧಿಕಾರಿಗಳೇ ನಿಜವಾದ ವಾರಿಯರ್ಸ್ ಅನ್ನತೆ ಸರ್ಕಾರ। ಆದರೆ ಇದೇ ಆಡಳಿತದಲ್ಲಿ ಅಧಿಕಾರಿಗಳಿಗೆ ಎಂತಹ ದುರ್ಗತಿ ಬಂದಿದೆ ಅನ್ನೋದಕ್ಕೆ ಇದಕ್ಕಿಂತ ಇನ್ನೊಂದು ಸಾಕ್ಷಿ ಬೇಕಿಲ್ಲ। ಪ್ರಕರಣ ಕೆಎಟಿ ನಲ್ಲಿದೆ, ನೋಡೋಣ ತೀರ್ಪು ಏನಾಗುತ್ತೆ ಅಂತ। ಲೋಹಿತ್ ಶಿರೋಳ, ನ್ಯೂಸ್ 18 ಕನ್ನಡ, ಚಿಕ್ಕೋಡಿ।